ನಮಸ್ಕಾರ, ಇಂದಿನ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ಇದೀಗ ಹೆಡ್ಲೈನ್ಸ್. ಎನ್ಪಿಎಸ್ ರದ್ದತಿ ಕುರಿತು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರೊಂದಿಗೆ ಚರ್ಚೆ. ನಿಮ್ಮ ಬೇಡಿಕೆಗೆ ನಾನು ಧ್ವನಿಯಾಗುತ್ತೇನೆ, ಶಾಸಕ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಭರವಸೆ. ಹೆಲ್ಮೆಟ್ ಹಾಕದವರಿಗೆ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಬಂಕ್ ಮಾಲೀಕರ ವ್ಯವಸ್ಥಾಪಕರ ಸಭೆ ನಡೆಸಿದ ಪೊಲೀಸ್ ಆಯುಕ್ತ ನಾಗರಾಜ್. ಸೆಪ್ಟೆಂಬರ್ 25ರವರೆಗೆ ನಿರಂತರವಾಗಿ ಅರಿವು ಜಾಗೃತಿ ಸಭೆಯಲ್ಲಿ ಈ ನಿರ್ಧಾರ. ನಾವು ಉಪಚುನಾವಣೆ ಎದುರಿಸಲು ಸಿದ್ಧವಾಗಿದ್ದೇವೆ, ನ್ಯಾಯದ ಪರವಾಗಿ ಗೆಲುವು ಸಿಗಲಿದೆ, ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ವಿಶ್ವಾಸ. ಇದೀಗ ವಾರ್ತೆಗಳ ವಿವರ. ಗ್ರಾಮೀಣ ಪ್ರದೇಶದ ಎಲ್ಲ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದೆ ಅವರನ್ನ ಕಲಿಕೆ ಉತ್ತೇಜಿಸುವಲ್ಲಿ ಸರ್ಕಾರವು ಕಳೆದ ಹಲವು ವರ್ಷಗಳಿಂದ ಉಚಿತ ಸೈಕಲ್ ವಿತರಣೆ ಮಾಡುತ್ತಿದೆ ಎಂದು ಪತ್ರಕರ್ತ ಅರುಣ್ಕುಮಾರ್ ಹೂಗಾರ್ ಹೇಳಿದರು. ಅಫ್ಜಲ್ಪುರ್ ಪಟ್ಟಣದ ಸರ್ಕಾರಿ ಅನುದಾನಿತ ಮಾತೋಶ್ರೀ ಮನೋರಮಾ ಮಧ್ವರಾಜ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಸಾಂಕೇತಿಕವಾಗಿ ಸೈಕಲ್ ವಿತರಿಸಿ ಮಾತನಾಡಿದ ಅವರು, ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಬೇಕೆಂಬ ಉದ್ದೇಶದಿಂದ ಸರ್ಕಾರದಿಂದ ನೀಡಲಾಗುವ ಸೈಕಲ್ಗಳನ್ನು ಸದುಪಯೋಗ ಪಡಿಸಿಕೊಂಡು ಮಕ್ಕಳು ಉತ್ತಮ ಶಿಕ್ಷಣ ಪಡೆದು ಶಿಸ್ತು, ಶ್ರಮ ಮತ್ತು ಗುರಿಯನ್ನು ಜೀವನದಲ್ಲಿ ಮೈಗೂಡಿಸಿಕೊಂಡು ಸಮಾಜದಲ್ಲಿ ಮಾದರಿ ವ್ಯಕ್ತಿಗಳಾಗಿ ಬೆಳೆಯಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಎಂಕಂಚಿ, ಪತ್ರಕರ್ತ ಸಿದ್ದು ಶಿವಣಗಿ, ಬಸವರಾಜ್ ನಿಂಬರ್ಗಿ, ಸಹಶಿಕ್ಷಕರಾದ ಎಸ್ಎಂ ಕರಿಕಲ್, ಎಸ್ಎನ್ ನಾಟಿಕರ್, ಎಸ್ಸಿ ಕುಲಕರ್ಣಿ, ಎಂಕೆ ಪಡಸಲ್ಗಿ, ಎವಿ ರಾಠೋಡ್, ಜಿಬಿ ದಳವಾಯಿ, ದ್ವಿದಸ ಪ್ರಭಾಕರ್ ಎಂಕಂಚಿ ಸೇರಿದಂತೆ ವಿದ್ಯಾರ್ಥಿಗಳು ಇದ್ದರು. ಅಫ್ಜಲ್ಪುರ ನಗರದಲ್ಲಿ ಸ್ಥಾಪಿತವಾಗಿರುವ ಪೊಲೀಸ್ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಪಡಿತರ ಮಾತೃಶ್ರೀ ಮಧುರಾಜ ಪ್ರೌಢಶಾಲೆ ಅನುದಾನಿತವಾಗಿದ್ದು ನಮ್ಮ ಶಾಲೆಗೆ ಪ್ರತಿ ವರ್ಷದಂತೆ ಈ ವರ್ಷವು ಸೈಕಲ್ ವಿತರಣೆ ಕಾರ್ಯಕ್ರಮ ನಡೆಯಿತು. ಹಾಗೂ ಸರ್ಕಾರದಿಂದ ಬಂದಂಥ ಸೈಕಲ್ ಆಮೇಲೆ ಬಿಸಿಊಟ ಮತ್ತು ಪಠ್ಯಪುಸ್ತಕಗಳನ್ನು ಸರ್ಕಾರದ ಸೌಲಭ್ಯ ನಮ್ಮ ಶಾಲೆಗೆ ಪ್ರತಿ ವರ್ಷವೂ ಕೂಡ ಆಗುತ್ತಿದ್ದು, ಇದರ ಸದುಪಯೋಗವನ್ನು ನಮ್ಮ ಮಕ್ಕಳು ಶಾಲಾ ಮಕ್ಕಳು ಅದನ್ನು ಪಡೆದುಕೊಳ್ಳಬೇಕಂತ ನನ್ನ ವಿನಂತಿ. ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಯಾದ ಎಸ್ಪಿಎಸ್ ರದ್ದತಿ ಕುರಿತು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರೊಂದಿಗೆ ಚರ್ಚಿಸುತ್ತೇನೆ. ನಿಮ್ಮ ಬೇಡಿಕೆಗೆ ನಾನು ಧ್ವನಿಯಾಗುತ್ತೇನೆ ಎಂದು ಶಾಸಕ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಹೇಳಿದರು. ಕಲಬುರಗಿ ಜಿಲ್ಲೆಯ ಸೇಡಂ ಪಟ್ಟಣದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪಡೆದ ಆಶಾ ಶ್ರೀಶೈಲ್ ಮಠಪತಿ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಸಮೀನಾ ಫರ್ಜಾನಾ, ಶರಣಪ್ಪ ದುಗ್ನೂರ್, ನರಸಿಂಗರಾವ್ ಕಾನಗಡ್ಡ, ರುಬಿನಾ ಕೋಡ್ಲಾ ಅವರನ್ನು ಸನ್ಮಾನಿಸಲಾಯಿತು. ಹೆಲ್ಮೆಟ್ ಧರಿಸದೆ ಬೈಕ್ ಸವಾರಿ ಮಾಡುವವರಿಗೆ ಇನ್ಮುಂದೆ ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ ಸಿಗುವುದಿಲ್ಲ. ಅರೆ, ಇವರು ಹಿಂಗ್ಯಾಕೆ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಸುದ್ದಿ ನೋಡಿ. ಹೌದು, ನಗರ ಪೊಲೀಸ್ ಆಯುಕ್ತ ಎಂಎನ್ ನಾಗರಾಜ್ ಅವರ ನೇತೃತ್ವದಲ್ಲಿ ಶನಿವಾರ ನಡೆದ ಪೆಟ್ರೋಲ್ ಬಂಕ್ಗಳ ಮಾಲೀಕರು ವ್ಯವಸ್ಥಾಪಕರ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಹೆಲ್ಮೆಟ್ ಧರಿಸದ ಕಾರಣ ಬಹಳಷ್ಟು ಅಪಘಾತಗಳು ಸಂಭವಿಸುತ್ತಿದ್ದು ಪ್ರಾಣ ಕಳೆದುಕೊಳ್ಳುವವರ ಸಂಖ್ಯೆ ಏರುತ್ತಲೇ ಇದೆ. ಇದನ್ನು ತಕ್ಷಣ ನಿಯಂತ್ರಣಕ್ಕೆ ತರುವುದು ಅನಿವಾರ್ಯವಾಗಿದೆ. ಕಾರಣ, ಹೆಲ್ಮೆಟ್ ಕಡ್ಡಾಯ ಮಾಡಲು ಪೆಟ್ರೋಲ್ ಬಂಕ್ಗಳ ಮಾಲೀಕರ ಸಹಕಾರ ಕೋರಲಾಗಿದೆ. ಹೆಲ್ಮೆಟ್ ಇಲ್ಲದೆ ಬರುವ ಸವಾರರಿಗೆ ಯಾವ ಕಾರಣಕ್ಕೂ ಪೆಟ್ರೋಲ್ ಹಾಕದಂತೆ ಕೋರಲಾಗಿದೆ ಎಂದು ಪೊಲೀಸ್ ಆಯುಕ್ತರು ತಿಳಿಸಿದ್ದಾರೆ. ಈ ಬಗ್ಗೆ ಸೆಪ್ಟೆಂಬರ್ 25ರವರೆಗೆ ನಿರಂತರವಾಗಿ ಅರಿವು ಜಾಗೃತಿ ಮೂಡಿಸಲಾಗುವುದು. ನಗರದಲ್ಲಿ ಸುಮಾರು 50 ಪೆಟ್ರೋಲ್ ಬಂಕ್ಗಳಿವೆ. ಎಲ್ಲ ಕಡೆಯೂ ಹೆಲ್ಮೆಟ್ ಹಾಕಿಕೊಳ್ಳುವ ಕುರಿತು ಜಾಗೃತಿ ಮೂಡಿಸಲಾಗುವುದು. ಆದಾಗ್ಯೂ ಸ್ಪಂದಿಸದಿದ್ದರೆ ಪೆಟ್ರೋಲ್ ನೀಡಲು ನಿರಾಕರಿಸಬೇಕು ಎಂದು ಅವರು ವ್ಯಾಪಾರಿಗಳಿಗೆ ತಾಕೀತು ಮಾಡಿದರು. ಪ್ರತಿಯೊಂದು ಬಂಕ್ನಲ್ಲಿಯೂ ಸಿಸಿಟಿವಿ ಕ್ಯಾಮೆರಾ ಈಗಾಗಲೇ ಇವೆ. ಇವುಗಳು ಸುಸ್ಥಿತಿಯಲ್ಲಿ ಇರುವಂತೆ ನೋಡಿಕೊಳ್ಳಬೇಕು. ಪ್ರತಿಯೊಂದು ಘಟನಾವಳಿಗಳನ್ನು ನಾವೇ ಖುದ್ದಾಗಿ ಪರಿಶೀಲಿಸುತ್ತೇನೆ. ಒಂದು ವೇಳೆ ವಾಮ ಮಾರ್ಗದಿಂದ ಪೆಟ್ರೋಲ್ ನೀಡಿದರೆ ಅಂತಹ ಬಂಕ್ಗಳ ಪರವಾನಗಿ ರದ್ದು ಮಾಡುವುದು ಸೇರಿದಂತೆ ಎಲ್ಲಾ ರೀತಿಯ ಕಾನೂನು ಕ್ರಮ ಜರುಗಿಸಬೇಕಾಗುತ್ತದೆ. ವ್ಯಾಪಾರಿಗಳು ಪೊಲೀಸರಿಗೆ ಸಹಕಾರ ನೀಡಿದರೆ ನಾವು ನಿಮಗೆ ಸಹಕಾರ ನೀಡುತ್ತೇವೆ ಎಂದು ಅವರು ಹೇಳಿದರು. ಸೊ ನಾನು ನಿಮಗೆ ರಿಕ್ವೆಸ್ಟ್ ಮಾಡೋದು ಏನು ಅಂದರೆ, ಪೆಟ್ರೋಲ್ ಬಗ್ಗೆ ಬಂದವರಿಗೆ ದಯವಿಟ್ಟು ನೀವು ಅವ್ರಿಗೆ ಹೇಳಿ, ಹೆಲ್ಮೆಟ್ ಹಾಕೊಂಡೇ ಹೋದರೆ ಆಗತಕ್ಕಂಥ ಅಪಘಾತಗಳಿಗೆ ಅಪಾಯಗಳಿಗೆ ಅದರದ್ದು ಕೆಲವು ಬೋರ್ಡ್ಸು ಸೈನ್ ಬೋರ್ಡ್ಸ್ಗಳನ್ನ ನಾನು ಕೊಡ್ತೀನಿ, ಸೈನ್ ಬೋರ್ಡ್ಸ್ಗಳನ್ನ ನಾವೇ ಮಾಡ್ಸೋಣ. ನಾವು ಉಪಚುನಾವಣೆ ಎದುರಿಸಲು ಸಿದ್ಧವಾಗಿದ್ದೇವೆ, ನ್ಯಾಯದ ಪರವಾಗಿ ಗೆಲುವು ಸಿಗಲಿದೆ ಎಂಬ ವಿಶ್ವಾಸವನ್ನ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ವ್ಯಕ್ತಪಡಿಸಿದ್ದಾರೆ.
ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈಗಿನ ವಾತಾವರಣ ನೋಡಿದರೆ ಎಲ್ಲ 15 ಕ್ಷೇತ್ರದಲ್ಲಿ ಗೆಲ್ಲುವ ವಿಶ್ವಾಸವಿದೆ. ನಮ್ಮ ಪಕ್ಷದ ನಾಯಕರು ನಡೆಸಿದ ಸಮೀಕ್ಷೆ ಪಕ್ಷಾಂತರಿಗಳಿಗೆ ತಕ್ಕ ಪಾಠ ಕಲಿಸಬೇಕೆಂಬ ಜನರ ನಿರ್ಧಾರ ಹಾಗೂ ಬಿಜೆಪಿಯಲ್ಲೇ ಒಂದಿಷ್ಟು ಅಪಸ್ವರ ನಮಗೆ ಗೆಲುವು ತಂದು ಕೊಡುತ್ತದೆ ಎಂದರು. ಹಲವು ಕ್ಷೇತ್ರದಲ್ಲಿ ಹೊಂದಾಣಿಕೆ ಇಲ್ಲ, ನಮ್ಮವರನ್ನು ಗೆಲ್ಲಿಸಬೇಕು, ಪಕ್ಷ ಬಿಟ್ಟವರೇ ತಕ್ಕ ಪಾಠ ಕಲಿಸಬೇಕೆಂದು ನಮ್ಮ ಕಾರ್ಯಕರ್ತರು ನಿರ್ಧಾರ ಮಾಡಿದ್ದಾರೆ. ಈ ಎಲ್ಲ ಕಾರಣದಿಂದ ನಮಗೆ ಗೆಲುವಿನ ಧನಾತ್ಮಕ ಅಂಶ ಇದೆ, ಇದರಿಂದ ಹೆಚ್ಚು ಸ್ಥಾನ ಗೆಲ್ಲುವ ವಿಶ್ವಾಸ ಇದೆ ಎಂದರು. ನಾವು ಸಕಲ ರೀತಿಯಲ್ಲಿ ಸಿದ್ಧವಾಗಿದ್ದೇವೆ, ಚುನಾವಣೆ ಬೇಗ ಬಂದಿದೆ, ಆದರೆ ನಾವು ಸಿದ್ಧತೆ ನಡೆಸಿಕೊಂಡಿದ್ದು ಯಾವುದೇ ಒತ್ತಡ ಇಲ್ಲ, ಬದಲಾಗಿ ಚುನಾವಣೆ ಘೋಷಣೆಯನ್ನು ಸ್ವಾಗತಿಸುತ್ತೇವೆ. ಚುನಾವಣೆಗೆ ಸಜ್ಜಾಗಬೇಕಿರುವುದರಿಂದ ನಮ್ಮ ಯೋಜಿತ ಕಾರ್ಯಕ್ರಮದಲ್ಲಿ ಕೆಲ ಬದಲಾವಣೆ ಮಾಡಿಕೊಳ್ಳುತ್ತೇವೆ ಎಂದರು. ಬೆಳಗಾವಿಯಲ್ಲಿ ಪಕ್ಷದ ಸಮಾವೇಶ ಇರಲಿದೆ, ಈ ನಿಟ್ಟಿನಲ್ಲಿ ಜನರಲ್ ಬಾಡಿ ಮೀಟಿಂಗ್ ಮುಂದೆ ಹಾಕುತ್ತೇವೆ. ಗಾಂಧಿ ಜಯಂತಿಯಂದು ಸಪ್ತಾಹ ನಡೆಸುತ್ತೇವೆ, ಇನ್ನೊಂದು ವಾರದಲ್ಲಿ ಎಲ್ಲ ಸಿದ್ಧತೆ ಕೈಗೊಳ್ಳಬೇಕಿದೆ. ಈಗಾಗಲೇ ಎರಡು ಸುತ್ತು ಎಲ್ಲ ಕ್ಷೇತ್ರಗಳ ನಾಯಕರ ಜೊತೆ ಚರ್ಚಿಸಿದ್ದೇವೆ, ಎರಡು ಮೂರು ಅಭ್ಯರ್ಥಿಗಳನ್ನು ಅಂತಿಮಗೊಳಿಸಿಕೊಂಡಿದ್ದೇವೆ. ಒಮ್ಮತದ ಅಭ್ಯರ್ಥಿಗೆ ಬಿ ಫಾರಂ ನೀಡುತ್ತೇವೆ. ಗೆಲ್ಲಿಸಿಕೊಳ್ಳುವ ಶಕ್ತಿ, ಜನರ ಬೆಂಬಲ ನಮಗಿದೆ. ನಾವು ಅತ್ಯಂತ ವಿಶ್ವಾಸದಿಂದ ಉಪಚುನಾವಣೆಯನ್ನು ಎದುರಿಸಲು ಸಜ್ಜಾಗಿದ್ದೇವೆ ಎಂದರು. ಇವರೆಲ್ಲರೂ ಕೂಡ ಬಿಜೆಪಿ ಜೊತೆ ಶಾಮೀಲ್ ಆಗಿದ್ರು, ಸರ್ಕಾರ ಬೀಳಿಸೋದಕ್ಕೆ ಇವರೆಲ್ಲ ಒಂದಾದ್ರು, ಕಾನ್ಸ್ಪರೆನ್ಸಿ ಮಾಡಿದ್ರು. ಇದರಲ್ಲಿ ಹಣಕಾಸಿನ ವ್ಯವಹಾರಗಳಾಯ್ತು, ಬೇರೆ ಬೇರೆ ರೀತಿಯ ಕಮಿಟ್ಮೆಂಟ್ಗಳಾಯ್ತು. 100% ಇದು ಪ್ರೂಫ್, ಇನ್ನೊಂದು ಪ್ರೂಫ್ ಇದು, ಇದನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳಬೇಕಾಗ್ತದೆ. ಸೊ ಇದು ಇವತ್ತು ಈ 15 ಕ್ಷೇತ್ರದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಮಾನ ಏನಾಗುತ್ತೋ ಗೊತ್ತಿಲ್ಲ, ಆದರೆ ನಮ್ಮ ವಾದ ಅದೇ ಇರ್ತದೆ. ಈ ಹೌಸಿನ ಅವಧಿ ಮುಕ್ತಾಯ ಆಗುವವರೆಗೂ ಅವರು ಕಂಟೆಸ್ಟ್ ಮಾಡೋದಿಲ್ಲ. ಸ್ಪೀಕರ್ ಅವರ ಆದೇಶದ ಪ್ರಕಾರ ಈ ಉಪಚುನಾವಣೆಗಳಲ್ಲಿ ಈ 15 ಜನ ಸುಪ್ರೀಂ ಕೋರ್ಟ್ ರಿಲೀಫ್ ಕೊಡದೆ ಹೋದರೆ ಅಥವಾ ಅವ್ರಿಗೇನಾದರೂ ಕಾನೂನಿನ ರಕ್ಷಣೆ ಸಿಗ್ತಕ್ಕಂಥದಕ್ಕೆ ಆಗದೆ ಹೋದರೆ ಅವರಿಗೆ ಕಂಟೆಸ್ಟ್ ಮಾಡೋಕೆ ಆಗೋದಿಲ್ಲ. ನಾವು ನಮ್ಮ ವಾದ ಇವರು ಕಂಟೆಸ್ಟ್ ಮಾಡೋದಕ್ಕೆ ಬಿಡಬಾರ್ದು. ಸ್ಪೀಕರ್ ಅವರ ಒಂದು ಅತ್ಯಂತ ಕಾನೂನಿನ ಒಂದು ಎತ್ತಿಡಿಯತಕ್ಕಂಥ ಪಕ್ಷಾಂತರ ಕಾಯ್ದೆಯನ್ನು ಎತ್ತಿಡಿಯತಕ್ಕಂಥ ತೀರ್ಪನ್ನು ಸುಪ್ರೀಂ ಕೋರ್ಟ್ ಅದಕ್ಕೆ ಒಪ್ಪಿಕೊಳ್ಬೇಕು ಅಂತ ನಾವು ಬಹಳ ಅದನ್ನು ಫೋರ್ಸ್ ನಾವು ಕೇಳಬೇಕಾಗಿದ್ದೀವಿ. ನಮ್ಮನ್ನು ಕೇಳದೇ ಹೇಳದೇ ಯಾವ ಆದೇಶ ಆಗೋದಿಲ್ಲ. ಸೊ ಇದಿದೆ. ಸೊ ನಾವು ಇದನ್ನು ಬಹಳ ಈ ರಾಜ್ಯದ ಜನತೆ ಮೋದಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಹ್ಯೂಸ್ಟನ್ ತಲುಪಿರುವ ಪ್ರಧಾನಿ ನರೇಂದ್ರ ಮೋದಿ ವಿಮಾನ ನಿಲ್ದಾಣದಲ್ಲಿ ತಮ್ಮನ್ನು ಸ್ವಾಗತಿಸುವ ಸಂದರ್ಭದಲ್ಲಿ ಕೊಟ್ಟ ಪುಷ್ಪಗುಚ್ಛದಿಂದ ಕೆಳಗೆ ಬಿದ್ದ ಹೂವನ್ನು ನೆಲದ ಮೇಲಿಂದ ಸ್ವಾಭಾವಿಕವಾಗಿ ಎತ್ತಿಕೊಳ್ಳುವ ಮೂಲಕ ನೆಟಿಜನ್ಗಳು ಪ್ರಭಾವಿತರಾಗುವಂತೆ ಮಾಡಿದ್ದಾರೆ. ವಿಮಾನದಿಂದ ಕೆಳಗೆ ಇಳಿಯುತ್ತಲೇ ಪ್ರಧಾನಿ ಮೋದಿ ಅವರನ್ನು ಸ್ವಾಗತಿಸಲು ಭಾರತ ಹಾಗೂ ಅಮೆರಿಕದ ಅಧಿಕಾರಿಗಳು ವಿಮಾನ ನಿಲ್ದಾಣದಲ್ಲಿ ಇದ್ದರು. ಈ ವೇಳೆ ಮಹಿಳಾ ಅಧಿಕಾರಿಯೊಬ್ಬರು ಮೋದಿ ಅವರಿಗೆ ಪುಷ್ಪಗುಚ್ಛ ನೀಡಿದ್ದಾರೆ. ಈ ವೇಳೆ ಹೂವು ಕೆಳಕ್ಕೆ ಬಿದ್ದಿದೆ. ಕೂಡಲೇ ಪ್ರಧಾನಿ ಮೋದಿ ಆ ಹೂವನ್ನು ನೆಲದ ಮೇಲಿಂದ ಎತ್ತಿಕೊಂಡು ತಮ್ಮ ಭದ್ರತಾ ಸಿಬ್ಬಂದಿಯೊಬ್ಬರಿಗೆ ನೀಡಿದ್ದಾರೆ. ಪ್ರಧಾನಿ ಮೋದಿ ಅವರ ಈ ಸಮಯ ಪ್ರಜ್ಞೆಗೆ ನೆಟಿಜನ್ಗಳು ಭಾರಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಇದು ಅವರ ಸ್ವಚ್ಛ ಭಾರತ ಅಭಿಯಾನದ ಸಂಕೇತವಾಗಿರಬಹುದೇನೋ ಅಂತ ಹಲವರು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಚಂದ್ರಯಾನ 2 ಯೋಜನೆಯು ನಮಗೆ ದೊಡ್ಡದಾದ ಯಶಸ್ಸು ತಂದುಕೊಟ್ಟಿದೆ ಎಂದು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಮುಖ್ಯಸ್ಥ ಕೆ ಶಿವನ್ ಸಂತಸ ವ್ಯಕ್ತಪಡಿಸಿದ್ದಾರೆ. ಭುವನೇಶ್ವರದಲ್ಲಿನ ಐಐಟಿಯ 8ನೇ ಸಮಾವೇಶ ಭಾಗವಹಿಸಿ ಮಾತನಾಡಿದ ಅವರು, ಚಂದ್ರಯಾನ 2 ಯೋಜನೆಯು ಬಹುದೊಡ್ಡ ವಿಜ್ಞಾನ ಪ್ರಯೋಗವಾಗಿದ್ದು ಚಂದ್ರನ ದಕ್ಷಿಣ ಧ್ರುವ ಮೇಲೆ ಸಾಫ್ಟ್ ಲ್ಯಾಂಡಿಂಗ್ ನಿರ್ವಹಣೆ ಒಂದು ಸಣ್ಣ ತಾಂತ್ರಿಕ ಪ್ರದರ್ಶನವಾಗಿತ್ತು. ಅಂತರ್ಗ್ರಹ ವೈಜ್ಞಾನಿಕ ಯೋಜನೆ ಕೈಗೊಳ್ಳಲು ನಮ್ಮ ಹೆಚ್ಚಿನ ಉಪಕರಣಗಳು ಕಕ್ಷೆಯಲ್ಲಿವೆ ಎಂದರು. ಆರ್ಬಿಟರ್ ಜೀವಿತಾವಧಿಯನ್ನು ಕೇವಲ 1 ವರ್ಷಕ್ಕೆಂದು ವಿನ್ಯಾಸಗೊಳಿಸಲಾಗಿತ್ತು, ಆದರೆ ಸೂಕ್ತವಾದ ಮಿಷನ್ ಕಾರ್ಯಾಚರಣೆಯಿಂದ ಅದರ ಜೀವಿತಾವಧಿ 7.5 ವರ್ಷಗಳಿಗೆ ವಿಸ್ತರಿಸಿದೆ. ಇದರ ಅರ್ಥ ವಿಜ್ಞಾನಿಗಳು ನಿರೀಕ್ಷಿಸಿದ ಡೇಟಾಕ್ಕಿಂತ 7.5 ಪಟ್ಟು ಹೆಚ್ಚು ಪಡೆಯಲಿದ್ದಾರೆ. ಚಂದ್ರಯಾನ 2 ನಮ್ಮ ಬಹುದೊಡ್ಡ ಯಶಸ್ಸು. ಇದು ಸಂಪೂರ್ಣ ಚಂದ್ರನ ಮೇಲ್ಮೈಯನ್ನು ನಿಖರವಾಗಿ ತಿಳಿಯಲು ಸಹಕಾರಿಯಾಗಲಿದೆ ಎಂದು ಹೇಳಿದರು. The human space program, in what way is going to be useful? Gaganyaan is extremely important for India as it will boost the science and technology capability of the country. So that is now that a new target for us we are working, and by 2020 December we are going to have the first unmanned mission of human space flight.
And the second unmanned human space flight we are targeting for July 2021, and by December 2021 the first Indian will be carried out by our own rocket. They will be lifted from Indian soil and they will go to space by December 2021. This is a target. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ 2019 ಹಾಗೂ 20ನೇ ಸಾಲಿನ ಉಚಿತ ಸೈಕಲ್ ವಿತರಣೆ ಕಾರ್ಯಕ್ರಮವನ್ನು ರಾಯಬಾಗ್ ತಾಲೂಕಿನ ಸಿದ್ದಾಪುರ ಗ್ರಾಮದ ತೋಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿತರಣೆ ಮಾಡಲಾಯಿತು. ಚೇತನ್ ಗೌಡ, ಶಂಕರ್ ಗೌಡ ಪಾಟೀಲ್ ಸಿದ್ದಾಪುರ ಹಾಗೂ ಪ್ರಕಾಶ್ ಗಸ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸಿದ್ದಾಪುರ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಬಸವರಾಜ್ ಹಳಕಲ್ ಮತ್ತು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮೌಲಾಲಿ ಚಿಂಚಲಿ ಇವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದಾಪುರ ತೋಟದ 24 ವಿದ್ಯಾರ್ಥಿಗಳಿಗೆ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಉಚಿತ ಸೈಕಲ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಸುರೇಶ್ ಯಳಗೋಡ್, ವಸಂತ್ ಮೇತ್ರೆ, ಸಿದ್ದಪ್ಪ ನಗರದವರ, ಮುರುಗ್ಯಪ್ಪ ಬುಲ್ಬುಲೆ, ರಾವಸಾಬ ಅರ್ಗೆ, ಪರಸಪ್ಪ ಗಾಣ್ಗೇರ್ ಹಾಗೂ ಶಾಲೆಯ ಪ್ರಧಾನ ಗುರುಗಳಾದ ರಾಜು ವಿಠಾರೆ ಮತ್ತು ಶಾಲೆಯ ಸಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿ ವೃಂದದವರು ಉಪಸ್ಥಿತರಿದ್ದರು. 24 ಜನರಿಗೆ ಸೈಕಲ್ ಇವತ್ತು ರಾಯಬಾಗ್ ತಾಲೂಕಿನ ಸಿದ್ದಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತಿನ ದಿವಸ ವಿತರಣಾ ಸಮಾರಂಭ. ಅದರಲ್ಲಿ 24 ಸರ್ಕಾರದ ಯೋಜನೆ ಇರತಕ್ಕಂಥ 24 ಸೈಕಲ್ಗಳನ್ನು ಹೆಣ್ಣು ಮತ್ತು ಗಂಡು ಮಕ್ಕಳಿಗೆ ಇವತ್ತು ನಮ್ಮ ಶಾಲೆಯ ಬೋಧಾನಿಗಳಾಗಿರ್ತಕ್ಕಂಥ ಚೇತನ್ ಗೌಡ ಪಾಟೀಲ್ ಅವರಿಂದ ನಾವು ಹಾಗೂ ಸದಸ್ಯರು ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಧ್ಯಕ್ಷರು ಹಾಗೆ ಶಾಲೆಯ ಗುರುಗಳ ಸಮ್ಮುಖದಲ್ಲಿ ಇವತ್ತು ನಾವು ವ್ಯವಹಾರ ವಿತರಿಸಲಾಯಿತು. ಸರ್ ಸರ್ ಚೀಟಿ ಹತ್ತುವ ಮುಖಾಂತರ ಚೀಟಿ ಹತ್ತಲು ಕಾರಣವೇನು? ಚೀಟಿ ಹತ್ತಲು ಕಾರಣ ಏನು ಅಂತಂದರೆ ಇವತ್ತು ಮಕ್ಕಳಿಗೆ ನನಗೆ ಹಾಲು ಬೇಡ ಇದು ಬೇಡ ಆಗ್ತಾಯಿರ್ಬೇಕು ಈ ಕಲರ್ಬೇಕು ಅಂತಾರ ಅಂತೇಳಿ ಒಂದು ಉದ್ದೇಶದಿಂದ ನಾವು ಚೀಟಿ ಹತ್ತುವ ಮುಖಾಂತರ ಯಾರಿಗೆ ಮಕ್ಕಳಿಗೆ ಪ್ರಾಬ್ಲಮ್ ಆಗಬಾರ್ದು, ನ್ಯಾಯ ತಕರಾರು ಮುಗಬಾರ್ದು ಅಂತೇಳಿ ನಾವು ಚೀಟಿ ಹತ್ತುವ ಮುಖಾಂತರ ವಿತರಣೆ ಮಾಡಿದ್ದೇವೆ. ತಮ್ಮ ಹೆಸರು ಸರ್? ನಮ್ಮ ಹೆಸರು ಬಸವರಾಜ್ ಹಳಕಲ್ ಅಂತ, ಎಸ್ಡಿಎಂಸಿ ಅಧ್ಯಕ್ಷರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದಾಪುರ. ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮಾಜಿ ಸಚಿವರು 371 ಜೆ ರೂವಾರಿ ವೈಜನಾಥ್ ಪಾಟೀಲ್ ಅವರ ಮನದಾಳದ ಮಾತು ಕಾರ್ಯಕ್ರಮ ಜರುಗಿತು. ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಮಾಜಿ ಸಚಿವ ಹಾಗೂ ಹೈದರಾಬಾದ್ ಕರ್ನಾಟಕ ಭಾಗ ಹೋರಾಟಗಾರ 371 ಜೆ ರೂವಾರಿ ಎಂದು ಖ್ಯಾತಿ ಪಡೆದಿರುವ ವೈಜನಾಥ್ ಪಾಟೀಲ್ ಅವರ ಮನದಾಳದ ಮಾತು ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ವೀರಭದ್ರ ಸಿಂಪಿ ಅವರ ನೇತೃತ್ವದಲ್ಲಿ ಜರುಗಿತು. ವೈಜನಾಥ್ ಪಾಟೀಲ್ ಅವರ ಮನದಾಳದ ಮಾತು ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿಜಯಕುಮಾರ್ ಪರುತೆ, ಮಡಿವಾಳಪ್ಪ ನಾಗರಹಳ್ಳಿ, ದೌಲತ್ರಾಯ ಮಾಲಿ ಪಾಟೀಲ್ ಸೇರಿದಂತೆ ಅನೇಕರು ಹಿರಿಯ ಸಾಹಿತಿಗಳು ಪಾಲ್ಗೊಂಡಿದ್ದರು. ಮನೆಗೆ ಪಾಠ ಮಾಡೋದು ಯಾರು ಆಗಲ್ಬೇಕು ಅಂತಂದ್ರೆ ತಪ್ಪಿಸ್ತಿದ್ದೀವಿ. ಸಾಲಿ ಸಾಲಿ ತಪ್ಪಿಸಿ ದಾರಿಯಲ್ಲೇ ಒಂದು 2-3 ಕಿಲೋಮೀಟರ್ ಬಿಟ್ಟು ರೋಡಿನ ಬಿಟ್ಟು ಬೇರೆ ಒಂದು ಎಲ್ಲೋ ಮೈನ್ ಗೇಟ್ ಕೇಳೋದು ಹಂಗೆ ಹೋಗಿ ಕೂತು ಟೈಮ್ 4 ತಂದು ಕರೀತಲ್ಲ ವಾಪಸ್ ಹೋಗೋದು ನಮ್ಮ ಅಪ್ಪಗೆ ಅದನ್ನು ಗೊತ್ತಾಗ್ಬೇಕಲ್ಲ. ಇವ್ರು ಸಾಲಿ ಹೋಗಿಲ್ಲ ಅಂದ್ರೆ ಗೊತ್ತಾನೆ ಬಿಡೋದಲ್ಲ ಮನೆಯವರಿಗೆ. ಅಲ್ಲಿ ಮುಂದಿನ 10-4 ತನ ಕಡಿಬೇಕಾದ್ರೆ ದುಡ್ಡು ಆಗ್ತೀವ್ ರಮಿ ಟೈಪಲ್ಲ ದುಡ್ಡು ಹಿಂದೆ ಹಾಕಿ 4 ಗಂಟೆ ಅಂತ ಆಡಿ 4 ಗಂಟೆ ಗಡಿಯರ್ತಿ ಅಂದಾಜ ಈಗ ಸಾಲಿ ಬಿಟ್ಟಿರ್ಬೇಕಂತ ವಾಪಸ್ ಹೋಗ್ತೀವಿ. ನಮ್ಮ ಮನೆಗೆ ಗೊತ್ತಾಗ ಮತ್ತು ಕೆಲವೊಂದ್ಸಲ ಸಾಲಿ ತಪ್ಪಿಸಿ ನಮ್ಮಲ್ಲಿ ಕೆಲಸ ಮಾಡೋ ದದ ಕಾಯಿಲೆ ಒಬ್ಬ ದೊಡ್ಡ ಮನೆ ಇತ್ತು ದನಗಳು ಕಾಯಿಲೆ ಗುಂಡಪ್ಪ ಗುಂಡಪ್ಪ ಅಂತ ಅವನಿಗೆ ಇದ್ದಿದ್ದು
ಒಂದು ದಾರಿ ಬಿಟ್ಟು ಬೇರೆ ಕಡೆ ಹೋಗಿ ಡಿ ದೇವರಾಜ್ ಶರಸ್ ಮತ್ತು ಎಸ್ ಬಂಗಾರಪ್ಪ ಸಾಂಸ್ಕೃತಿಕ ವೇದಿಕೆ ಕಲಬುರಗಿ ವತಿಯಿಂದ ಡಿ ದೇವರಾಜ್ ಶರಸ್ ಅವರ 104ನೇ ಜನ್ಮದಿನಾಚರಣೆಯ ಅಂಗವಾಗಿ ವಿಶೇಷ ಉಪನ್ಯಾಸ ಮತ್ತು ಸಾಧಕರಿಗೆ ಅರಸು ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಜರುಗಿತು. ಕಲಬುರಗಿ ನಗರದ ಕನ್ನಡ ಭವನದ ಸುವರ್ಣ ಭವನದಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರ 104ನೇ ವರ್ಷದ ಜನ್ಮದಿನಾಚರಣೆಯ ಅಂಗವಾಗಿ ವಿಶೇಷ ಉಪನ್ಯಾಸ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಗಣ್ಯರಿಂದ ದೀಪಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ವಿಧಾನ ಪರಿಷತ್ ಸದಸ್ಯರು ತಿಪ್ಪಣ್ಣಪ್ಪ ಕಮಕ್ನೂರ್ ಅವರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಜಯದೇವಿ ಗಾಯಕ್ವಾಡ್, ಡಾಕ್ಟರ್ ಸದಾನಂದ ಪೇರ್ಲ್, ಮೆಹಬೂಬ್ ಸಾಬ್ ಪಾಷಾ, ಡಾಕ್ಟರ್ ಚಿಸಿ ನಿಂಗಣ್ಣ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಬಂಗಾರಪ್ಪನವರ ಹೆಸರು ಯಾವಾಗಲೂ ರಾಜ್ಯದಲ್ಲಿ ಜೀವಂತವಾಗಿರಬೇಕು, ಇಲ್ಲಿ ಸಿ ಸಿ ಲಿಂಗಣ್ಣವರ ಹೆಸರು ಯಾವಾಗಲೂ ಇರಬೇಕು. ಆ ರೀತಿಯಲ್ಲಿ ಕರ್ನಾಟಕ ಸರ್ಕಾರದೊಡನೆ ಮಾತುಕತೆ ನಡೆಸಿ ಈ ಸಂಸ್ಥೆಗೆ ಅಗತ್ಯವಾದಂಥ ನೆರವನ್ನು ಕೊಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಆಮೇಲೆ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಹಾಗೂ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ಅವರ ಶತಮಾನೋತ್ಸವ ಸೆಪ್ಟೆಂಬರ್ 28 ಮತ್ತು 29ರಂದು ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಭಾವಗೀತೆ ವಚನ ಗಾಯನ ಸ್ಪರ್ಧೆ ಕಾರ್ಯಕ್ರಮ ಕಲಬುರಗಿ ನಗರದ ನೂತನ ವಿದ್ಯಾಲಯದಲ್ಲಿ ಜರುಗಿತು. ಭಾರತೀಯ ಕರಾಟೆ 25ನೇ ವರ್ಷದ ಬೆಳ್ಳಿ ಮಹೋತ್ಸವದ ಪ್ರಯುಕ್ತ ಕರಾಟೆ ಸ್ಮರಣಾರ್ಥ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕರಾಟೆ ತರಬೇತಿ ನೀಡಲಾಯಿತು. ಕಲಬುರಗಿ ನಗರದ ಚಿಕ್ಕ ರೋಜಾ ಕಾಲೋನಿಯ ಕಡಗಂಚಿ ಮಠದಲ್ಲಿ ಆಯೋಜಿಸಿರುವ ಭಾರತೀಯ ಕರಾಟೆಯ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸುಮಾರು 60 ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿ ವಿದ್ಯಾರ್ಥಿಗಳಿಗೆ ಬ್ಯಾಕ್ ಬೆಲ್ಟ್ ಸೇರಿದಂತೆ ಅನೇಕ ಬೆಲ್ಟ್ ನೀಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಲಾಗುವುದು. ಸ್ವರಕ್ಷಣಾ ಹಿತಾದೃಷ್ಟಿಯಿಂದ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಕರಾಟೆ ಅವಕಾಶವಾಗಿದೆ. ಪ್ರತಿಯೊಬ್ಬರೂ ತಮ್ಮ ಮಕ್ಕಳಿಗೆ ಕರಾಟೆ ಕಲಿಸಬೇಕು ಎಂದು ರಾಜವರ್ಧನ್ ಅವರು ತಿಳಿಸಿದ್ದಾರೆ. ಪೂರ ಬದಲಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಇದು ಮಾರ್ಷಲ್ ಆರ್ಟ್ ಕಲಿಯಬೇಕು. ಕಾಲ ಪೂರ ವಿತವಿತರಾಗಿ ರೋಡ್ನಲ್ಲಿ ಪೂರ ತಿರುಗಾಡೋದು ಬಹಳ ಕಷ್ಟ ಆಗಿಬಿಟ್ಟಿದೆ. ಆ ಥರ ನೀವು ಎಲ್ಲ ಪ್ರತಿಯೊಬ್ಬರು ಪೇರೆಂಟ್ಸು ಪ್ರತಿಯೊಬ್ಬ ವಿದ್ಯಾರ್ಥಿ ಇದರಲ್ಲಿ ನಮ್ಮ ಕರಾಟೆನಲ್ಲಿ ಸೆಲ್ಫ್ ಡಿಫೆನ್ಸ್ ಸ್ಕೂಲ್ ಆಫ್ ಇಂಡಿಯನ್ ಕರಾಟೆನಲ್ಲಿ ಓನ್ಲಿ ಮಾರ್ಷಲ್ ಆರ್ಟೇ ಇಲ್ಲ, ನಾನು ಯೋಗ ಟೀಚ್ ಮಾಡ್ತಾ ಇದ್ದೀನಿ, ಪ್ಲಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಸನ್ಸ್ ಬರುತ್ತೆ, ಪ್ರಾಣಾಯಾಮ್ಸ್ ಬರುತ್ತೆ, ಎಲ್ಲ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಏನು ಪ್ರಾಕ್ಟಿಕಲಿ ಜಸ್ಟ್ ಬೇಕಾಗಿದೆ ಅವೆಲ್ಲ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೀನಿ. ಇದರಲ್ಲಿ ವಿದ್ಯಾರ್ಥಿಗಳು ಟೋಟಲ್ ಇವತ್ತು ಭಾಗವಹಿಸುವ ವಿದ್ಯಾರ್ಥಿಗಳು 60ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ಬೆಣ್ಣೆ ಬೆಳ್ತಿದ್ದಾರೆ, ಯೆಲ್ಲೋ ಬೆಲ್ಟ್ ಪಡೆದಿದ್ದಾರೆ, ಗ್ರೀನ್ ಬೆಲ್ಟ್ ಪಡೆದಿದ್ದಾರೆ, ಆರೆಂಜ್ ಬೆಲ್ಟ್ ಪಡೆದಿದ್ದಾರೆ, ಹಾಗೂ ಪರ್ಪಲ್ ಬೆಲ್ಟ್ ಬ್ಲೂ ಬೆಲ್ಟ್ ಹಾಗೂ ವಿತವಿತನ ಹಾಗೂ ಬೆಲ್ಟ್ ಅನ್ನು ಪಡೆದಿದ್ದಾರೆ. ಇದರಿಂದ ಬೆಲ್ಟ್ ಗ್ರೇಡ್ ಅಂದರೆ ಪ್ರತಿ 3 ತಿಂಗಳಿಗೆ 4 ತಿಂಗಳಿಗೆ ಒಂದ್ಸರ್ತಿ ಬೆಲ್ಟ್ ಗ್ರೇಡ್ ಆಗುತ್ತೆ. ಆದರೆ ಬೆಲ್ಟ್ನಲ್ಲಿ ಯಾಕೆ ಸ್ಕೂಲ್ನಲ್ಲಿ ಹೆಂಗೆ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಆ ಥರ ಆಗುತ್ತೆ. ಆ ಥರ ನಮ್ಮ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ನಿವೃತ್ತ ಮುಖ್ಯೋಪಾಧ್ಯಾಯರಿಗೆ ಸನ್ಮಾನ ಹಾಗೂ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಕಲಬುರಗಿಯ ಸುವರ್ಣ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಕರ್ನಾಟಕ ರಾಜ್ಯ ಸರ್ಕಾರಿ ಹಿರಿಯ ಹಾಗೂ ಪದವೀಧರೇತರ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ವತಿಯಿಂದ 2019-20ನೇ ಸಾಲಿನ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ನಿವೃತ್ತ ಮುಖ್ಯೋಪಾಧ್ಯಾಯರಿಗೆ ಸನ್ಮಾನ ಹಾಗೂ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಕಲಬುರಗಿಯ ಸುವರ್ಣ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಸಕಿ ಖನಿಜ ಫಾತಿಮಾ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ದತ್ತಾತ್ರೇಯ ಪಾಟೀಲ್, ಮಾಜಿ ಶಾಸಕ ಶಶಿಲ್ ನಮೋಶಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜನನಾಯಕರು ಶಾಸನಗಳನ್ನು ನಿರ್ಮಾಣ ಮಾಡುವಂತಹ ಅಧಿಕಾರಿಗಳು ಶಾಸಕರು ಇಲ್ಲಿರ್ತಾರೆ, ಅದನ್ನು ಇಂಪ್ಲಿಮೆಂಟ್ ಮಾಡುವಂತಹ ಅಧಿಕಾರಿಗಳನ್ನು ಕೂಡ ಇಲ್ಲಿರ್ತಾರೆ.
ಅದಕ್ಕಾಗಿ ಅವರಿಬ್ಬರನ್ನ ನಾವು ಇಲ್ಲಿ ವೇದಿಕೆ ಮೇಲೆ ತಂದಿದ್ದೇವೆ. ಯಾಕಂದ್ರೆ ಇವತ್ತು ನಮ್ಮ ಸಮಸ್ಯೆಗಳು ಬಹಳ ಇದೆ. ಆ ಸಮಸ್ಯೆಗಳನ್ನು ಇಷ್ಟದವ ಅಂದರೆ ಭಾಳಷ್ಟು ಅದು ಹೇಳಲಿಕ್ಕಾಗಲ್ಲ, ಅಷ್ಟು ಸಮಸ್ಯೆಗಳದಾವೆ. ಇವತ್ತು ಬಿಸಿಮುಖದ ಜವಾಬ್ದಾರಿಯನ್ನು ನಾವೇ ನಿರ್ವಹಿಸಬೇಕು. ಇವತ್ತು ಅಧಿಕಾರಿಗಳು ಅದಕ್ಕಾಗಿ ಒಂದು ಸಿಬ್ಬಂದಿ ವರ್ಗ ನಿರ್ಮಾಣ ಮಾಡಿದ್ರು ಕೂಡ ಅದಕ್ಕಾಗಿ ಒಬ್ಬ ಎಡಿಎನ್ ಅಂತವರು ಬೇರೆ ಬೇರೆ ಇಲಾಖೆಯಲ್ಲಿ ಅಧಿಕಾರಿಗಳು ಇದ್ರು ಕೂಡ ಅಲ್ಲಿ ಏನಾದರೂ ಆದರೆ ಮುಖ್ಯೋಪಾಧ್ಯಾಯರನ್ನೇ ಹೊಣೆಗಾರನ್ನಾಗಿ ಮಾಡ್ತೀವಿ ಅಂತ ದಿನ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಾರೆ. ಇದು ಮುಖ್ಯ ಗುರುಗಳು ಏನು ಅಭಿವೃದ್ಧಿ ಕಡೆ ನೋಡಬೇಕಾ, ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿಗೆ ನೋಡಬೇಕಾ, ಅಥವಾ ಈ ಬಿಸಿ ಊಟ ಗಮನ ಕೊಡ್ಬೇಕು? ಸಿಬ್ಬಂದಿ ಇದ್ರೂ ಕೂಡ ಇದು ನಮ್ಮ ಮೇಲೆ ಭಾಳ ಜವಾಬ್ದಾರಿ. ಹಾಲನ್ನು ಕುಡಿಸ್ಬೇಕು, ಬಿಸಿ ಊಟನ ಹಾಕ್ಬೇಕು, ಏನಾದರೂ ಹೆಚ್ಚು ಕಡಿಮೆ ಆದರೆ ಮುಖ್ಯೋಪಾಧ್ಯಾಯ ಹೊಣೆಗಾರರು ಅಂತ. ಅಲ್ಲದೆ ಈಗ ಮಾತ್ರೆಗಳು ಬಂದಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಿಸಿಲಿನಲ್ಲಿ ಬೆಳಗ್ಗೆ ಬೆಂಡಾದ ವಿದ್ಯಾರ್ಥಿಗಳು, ಅದು ಎಲ್ಲಿ ಎಂತೀರಾ ಈ ಸುದ್ದಿ ನೋಡಿ. ಹೌದು, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾಟಾಚಾರಕ್ಕೆ ಎಂಬಂತೆ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಯಾವುದೇ ಪೂರ್ವ ತಯಾರಿ ಮಾಡದೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೇವಲ ಅತಿಥಿ ಮಹೋದಯರಿಗೆ ಮಾತ್ರ ಶಾಮಿಯಾನ ಹಾಕಿ ನೆರಳಿನ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಬಂದ ತಾಲೂಕಿನ ಎಲ್ಲ ಶಾಲೆಯ ಮಕ್ಕಳನ್ನ ಬಿಸಿಲಿನಲ್ಲಿ ಕೂರಿಸಿ ಅಮಾನವೀಯತೆ ಮೆರೆದ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ತಾಲೂಕಿನ ವಿವಿಧ ಹಳ್ಳಿಯ ಶಾಲೆಯಿಂದ ಬಂದ ವಿದ್ಯಾರ್ಥಿಗಳಿಗೆ ಅಲ್ಪೋಪಹಾರ ಅಥವಾ ಊಟದ ವ್ಯವಸ್ಥೆ ಮಾಡದೆ ಶಿಕ್ಷಕರು ಮತ್ತು ಕಾರ್ಯಕ್ರಮಕ್ಕೆ ಬಂದ ಅತಿಥಿಗಳು ಮಾತ್ರ ಹೊಟ್ಟೆ ತುಂಬಿಸಿಕೊಂಡ ಪ್ರಸಂಗ ನಡೆದಿದೆ. ಕಲಬುರಗಿ ನಾಗನಹಳ್ಳಿ ಪೊಲೀಸ್ ತರಬೇತಿ ಮಹಾವಿದ್ಯಾಲಯದ 9ನೇ ತಂಡದ ಡಿಎಸ್ಐ ಸಿವಿಲ್, 2ನೇ ತಂಡದ ಪಿಎಸ್ಐ ಗುಪ್ತವಾರ್ತೆ, ಪಿಎಸ್ಐ ಸಿಐಡಿ ಮತ್ತು 4ನೇ ತಂಡದ ಸ್ಪೆಷಲ್ ಆರ್ಎಸ್ಐ ಆರ್ಎಸ್ಐ ಪ್ರಶಿಕ್ಷಣಾರ್ಥಿಗಳ ನಿರ್ಗಮನ ಪಥಸಂಚಲನ ಸೆಪ್ಟೆಂಬರ್ 23ರಂದು ಬೆಳಗ್ಗೆ 8 ಗಂಟೆಗೆ ಕಲಬುರಗಿಯ ಪಿಟಿಸಿ ಕವಾಯತ್ ಮೈದಾನದಲ್ಲಿ ಜರುಗಲಿದೆ. ರಾಜ್ಯ ಗೃಹ ಸಚಿವರಾದ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿ ಪ್ರಶಿಕ್ಷಣಾರ್ಥಿಗಳಿಂದ ಗೌರವ ವಂದನೆ ಸ್ವೀಕರಿಸಿ ಬಹುಮಾನ ವಿತರಿಸಿದರು. ಬೆಂಗಳೂರಿನ ತರಬೇತಿಯ ಪೊಲೀಸ್ ಮಹಾನಿರ್ದೇಶಕರುಗಳಾದ ಪದಮ್ ಕುಮಾರ್ ಗರ್ಗ್ ಹಾಗೂ ರವಿ ಎಸ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಇದೇ ವಿಧಾನ ಸಪ್ರೇಟ್ ಸಿಗೇ ನೋಡ್ತಾ ಇರಿ.